ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೊಯ್ಸಳ ಜಾಬ್ ಸ್ಟುಡಿಯೋಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಬಳ್ಳಾರಿ ಗ್ರಾಮ ಪಂಚಾಯತ್ ರಿಕ್ರೂಟ್ಮೆಂಟ್ ಈ ಒಂದು ಇಲಾಖೆಯಿಂದ ಗ್ರಾಮ ಕಲ್ಯಾಣ ಕಾಯಕ ಒಂದು ಹುದ್ದೆಯನ್ನು ಬಿಟ್ಟಿದ್ದಾರೆ. ಅಂದರೆ ಗ್ರಾಮ ಕಲ್ಯಾಣ ಮಿತ್ರ ಒಂದು ಹುದ್ದೆಯನ್ನು ಬಿಟ್ಟಿದ್ದಾರೆ ಅಂತೇಳಿ ಈ ಒಂದು ಇಲಾಖೆಯಿಂದ ತಿಳಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಉದ್ಯೋಗದ ಒಂದು ಸಂಕ್ಷಿಪ್ತ ನೋಟಿಫಿಕೇಶನ್ ನಾವು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಒಂದು ಉದ್ಯೋಗದ ಒಂದು ಆರ್ಗನೈಸೇಷನ್ ನೇಮ್ ನೋಡಬೇಕಾದ್ರೆ ಬಳ್ಳಾರಿ ಗ್ರಾಮ ಪಂಚಾಯತ್ ಅಂತೇಳಿ ನೀಡಿದ್ದಾರೆ. ಅಂದರೆ ಬಳ್ಳಾರಿ ಗ್ರಾಮ ಪಂಚಾಯತ್ನ ಒಂದು ಇಲಾಖೆಯಿಂದ ಬಿಟ್ಟಿದ್ದಾರೆ. ನಂಬರ್ ಆಫ್ ಪೋಸ್ಟ್ ನೋಡಬೇಕಾದ್ರೆ ಇಂತಿಷ್ಟು ಅಂತೇಳಿ ಬಿಟ್ಟಿಲ್ಲ. ಜಾಬ್ ಲೊಕೇಶನ್ ಬಳ್ಳಾರಿ ಇದೆ. ಪೋಸ್ಟ್ ನೇಮ್ ನೋಡಬೇಕಾದ್ರೆ ಗ್ರಾಮ ಕಲ್ಯಾಣ ಮಿತ್ರ ಅಂತೇಳಿ ನೀಡಿದ್ದಾರೆ. ಈ ಒಂದು ಹುದ್ದೆ ಒಂದು ಸ್ಯಾಲರಿ ಡೇಟ್ಸ್ ನೋಡಬೇಕಾದ್ರೆ 6,000 ಪರ್ ಮಂತ್ ಅಂತೇಳಿ ನೀಡಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಒಂದು ಉದ್ಯೋಗದ ಒಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡಬೇಕಾದ್ರೆ ಮೊದಲನೇದಾಗಿ ಆ್ಯಸ್ ಪರ್ ದ ಬಳ್ಳಾರಿ ಗ್ರಾಮ ಪಂಚಾಯತ್ ನೋಟಿಫಿಕೇಶನ್ ಕ್ಯಾಂಡಿಡೇಟ್ ಶುಡ್ ಹ್ಯಾವ್ ಕಂಪ್ಲೀಟೆಡ್ 10 ಪಾಸ್ ಅಂತೇಳಿ ನೀಡಿ. ಅಂದರೆ ಕೇವಲ ಒಂದು 10ನೇ ಪಾಸ್ ಆದರೆ ಸಾಕು ಒಂದು ಉದ್ಯೋಗಕ್ಕೆ ಎಲಿಜಿಬಲ್ ಆಗಬಹುದು. ಏಜ್ ಲಿಮಿಟ್ ಸಹ ಕೊಟ್ಟಿದ್ದಾರೆ ಸ್ನೇಹಿತರೆ. ಏಜ್ ಲಿಮಿಟ್ ನೋಡಬೇಕಾದ್ರೆ 45 ವರ್ಷ ಒಳಗಿರ್ತಕ್ಕಂಥ ಒಂದು ಅಭ್ಯರ್ಥಿಗಳು, ಅಂದರೆ 18ರಿಂದ 45 ವರ್ಷ ಒಳಗಿರ್ತಕ್ಕಂಥ ಒಂದು ಅಭ್ಯರ್ಥಿಗಳು ಒಂದು ಉದ್ಯೋಗಕ್ಕೆ ಎಲಿಜಿಬಲ್ ಆಗಬಹುದು. ಏಜ್ ರಿಲ್ಯಾಕ್ಸೇಷನ್ ನೋಡಬೇಕಾದ್ರೆ ಆ್ಯಸ್ ಪರ್ ದ ಬಳ್ಳಾರಿ ಗ್ರಾಮ ಪಂಚಾಯತ್ ನಾರ್ಮ್ಸ್ ಅಂತೇಳಿ ನೀಡಿದ್ದಾರೆ. ಅದೇ ರೀತಿಯಾಗಿ ಒಂದು ಉದ್ಯೋಗದ ಒಂದು ಸೆಲೆಕ್ಷನ್ ಪ್ರೊಸೆಸ್ ಸಹ ಕೊಟ್ಟಿದ್ದಾರೆ. ಸೆಲೆಕ್ಷನ್ ಪ್ರೊಸೆಸ್ ನೋಡಬೇಕು ಮೆರಿಟ್ ಲಿಸ್ಟ್, ಅಂದರೆ ಯಾವುದೇ ಥರಂತಹ ಒಂದು ಆನ್ಲೈನ್ ಎಕ್ಸಾಮ್ ಇಲ್ಲ ಅಥವಾ ಆಫ್ಲೈನ್ ಎಕ್ಸಾಮ್ ಇಲ್ಲ, ಕೇವಲ ಒಂದು ಮೆರಿಟ್ ಲಿಸ್ಟ್ ಆಧಾರದ ಮೇಲೆ ನಿಮ್ಮ ಒಂದು ಸೆಲೆಕ್ಷನ್ ಕ್ರೈಟೀರಿಯಾ ಇರುತ್ತೆ ಅಂತೇಳಿ ನೀಡಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಒಂದು ಉದ್ಯೋಗಕ್ಕೆ ನೀವು ಅರ್ಜಿ ಸಲ್ಲಿಸುವಂಥ ಒಂದು ವಿಧಾನ ನೋಡಬೇಕಾದರೆ ಇಂಟರೆಸ್ಟೆಡ್ ಆ್ಯಂಡ್ ಎಲಿಜಿಬಲ್ ಕ್ಯಾಂಡಿಡೇಟ್ ಕ್ಯಾನ್ ಅಪ್ಲೈ ಆಫ್ಲೈನ್ ಥ್ರೂ ದ ಪ್ರಿಸ್ಕ್ರೈಬ್ಡ್ ಅಪ್ಲಿಕೇಶನ್ ಫಾರ್ಮೆಟ್. ಅಂದರೆ ಒಂದು ಉದ್ಯೋಗಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು, ಆಫ್ಲೈನ್ ಮೂಲಕವೇ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಯಾವುದೇ ಥರಂಥ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸುವಂಥ ಇಲ್ಲ ಅಂತೇಳಿ ನೀಡಿದ್ದಾರೆ. ಅದೇ ರೀತಿಯಾಗಿ ಅರ್ಜಿ ಸಲ್ಲಿಸುವಾಗ ಅಪ್ಲಿಕೇಶನ್ ನೀಡ್ ಟು ಸೆಂಡ್ ದ ಅಪ್ಲಿಕೇಶನ್ ಫಾರ್ಮ್ ಅಲಾಂಗ್ ವಿತ್ ದ ರಿಲೆವೆಂಟ್ ಸೆಲ್ಫ್ ಅಟೆಂಡೆಡ್ ಡಾಕ್ಯುಮೆಂಟ್ಸ್. ಅಂದರೆ ನಿಮ್ಮ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ಇರುತ್ತೆ ಅಲ್ಲ, ಒಂದು ಡಾಕ್ಯುಮೆಂಟ್ಸ್ನ ಸೆಲ್ಫ್ ಅಟೆಸ್ಟೆಡ್ ಡಾಕ್ಯುಮೆಂಟ್ಸ್ ಇರಬೇಕಾಗುತ್ತೆ ಸ್ನೇಹಿತರೆ. ಸೆಲ್ಫ್ ಅಟೆಸ್ಟೆಡ್ ಡಾಕ್ಯುಮೆಂಟ್ಸ್ ಇದ್ದ ತಕ್ಷಣ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ವಿಳಾಸ ಇದೆ, ರೆಸ್ಪೆಕ್ಟಿವ್ ಗ್ರಾಮ ಪಂಚಾಯತ್ ಆಫೀಸ್ ಬಳ್ಳಾರಿ ಕರ್ನಾಟಕ ಆನ್ ಆರ್ ಬಿಫೋರ್ 27 ಮೇ 2022 ನಿಮ್ಮ ಒಂದು ಎಲ್ಲ ಒಂದು ಡಾಕ್ಯುಮೆಂಟ್ಸು ಅವರು ಕೊಟ್ಟಿರ್ತಕ್ಕಂಥ ಒಂದು ವಿಳಾಸಕ್ಕೆ ಸೆಂಡ್ ಮಾಡಬೇಕಾಗಿ ತಿಳಿಸಿಕೊಟ್ಟಾರೆ. ಅಂದರೆ ಕೊನೆಯ ದಿನಾಂಕ 27 ಮೇ 2022 ಸೆಂಡ್ ಪೋಸ್ಟ್ ಮೂಲಕ ಕಳಿಸಬೇಕಾಗಿ ಒಂದು ಇಲಾಖೆಯಿಂದ ತಿಳಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಉದ್ಯೋಗದ ಇಂಪಾರ್ಟೆಂಟ್ ಡೇಟ್ಸ್ ನೋಡಬೇಕಾದ್ರೆ ಸ್ಟಾರ್ಟ್ ಡೇಟ್ ಟು ಅಪ್ಲೈ ಆಫ್ಲೈನ್ ನೋಡಬೇಕಾದ್ರೆ 25/2022, ಕೊನೆಯ ದಿನಾಂಕ 27 ಮೇ 2022 ಅಂತೇಳಿ ನೀಡಿದ್ದಾರೆ ಸ್ನೇಹಿತರೆ. ಇದು ಒಂದು ಒಳ್ಳೆಯ ಅಪಾರ್ಚುನಿಟಿ ಅಂತಲೇ ಹೇಳಬಹುದು. ನೀವು ಮತ್ತು ನಿಮ್ಮ ಸ್ನೇಹಿತರನಿಗೂ ಸಹ ಶೇರ್ ಮಾಡಿ ಒಂದು ಉದ್ಯೋಗದ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡು ಉದ್ಯೋಗಕ್ಕೆ ಅರ್ಜಿಯನ್ನು ಸಲ್ಲಿಸುತ್ತಾರೆ ಸ್ನೇಹಿತರೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತೊಂದು ವಿಡಿಯೋನಿಗೆ ಜಾಬ್ ನೋಟಿಫಿಕೇಶನ್ ಮತ್ತು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.